ಹಾಗೆ ನನ್ನ ಅಣ್ಣ ನೂರು ಕಾಲ ಸುಖವಾಗಿರಲಿ ಎಂದು ನಿನ್ನಲ್ಲಿ ಬೇಡಿಕೊಳ್ತೀನಿ ತಾಯಿ, ಬೇಡಿಕೊಳ್ತೀನಿ. ನೋಡಮ್ಮ, ಹಾಗೆ ನನ್ನ ಅಣ್ಣ ನನ್ನ ಸುಮ ನನ್ನ ಗೆಳತಿ ಅವಳನ್ನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಾನೆ. ಈ ಪ್ರೀತಿಯನ್ನು ಕಾಪಾಡುವ ಹೊಣೆ ನಿನ್ನದು ತಾಯಿ, ನಿನ್ನದು. ಸುಮ ಆದಷ್ಟು ನನ್ನ ಅಣ್ಣನ ಪ್ರೀತಿಯನ್ನು ಒಪ್ಪಿ ಈ ಮನೆಗೆ ಪ್ರೀತಿಯ ಅತಿಥಿಯಾಗಿ ಬಂದರೆ ನನಗೆ ಅದು ಸಂತೋಷ ತಾಯಿ. ಇದೇ ನಮ್ಮ ನಾನಿನಲ್ಲಿ ಬೇಡಿಕೊಳ್ಳುವ ರಸ ತುಂಬಿದ ಮಾವಿನ ಹಣ್ಣಿನಂತೆ ಸುಂದರವಾಗಿ ನಿಂತಿರುವ ಎಳೆಬಿಸಿಲಿಗೆ ಈ ಸೌಂದರ್ಯದ ರಾಣಿಗಾಗಿ ನೋಡಿ, ಇದೊಂದು ದೇವರ ಮಂದಿರ. ಇಂಥ ದೇವರ ಸನ್ನಿಧಿಯಲ್ಲಿ ನಿಂತು ಈ ರೀತಿ ಮಾತನಾಡುತ್ತಿದ್ದೀರಲ್ಲ, ತಾವು ಯಾರಂತ ಗೊತ್ತಾಗಲಿಲ್ಲ. ಕೋಟಿ ರೂಪಾಯಿಗಳ ಒಡೆಯ. ಅಡಿಯಿಂದ ಮುಡಿಯವರೆಗೆ ಬಂಗಾರವನ್ನೇ
ಬೀದಿಯ ಸೂಳೆ ಅಲ್ಲ. ನಿನಗೆ ಅಷ್ಟೊಂದು ಕಾಮದಾಹ ಹೆಚ್ಚಾದರೆ ಯಾವಾದ್ರೂ ಸೂಳೆ ಹತ್ರ ಹೋಗಿ ನಿನ್ನ ಕಾಮದಾಹವನ್ನು ತೀರಿಸಿಕೊಳ್ಳಲೇ. ಏ, ಎಣ್ಣೆ! ಓಡ! ಸಿಕ್ಕರೆ ಕುಣಿ ಕುಣಿದು ಬರುವವಳು ಸೂಳೆ ಸೂಳೆ. ಕಾಮವಿಲ್ಲದಿದ್ದರೂ ಕುಣಿ ಕುಣಿದು ಬರುವವಳು ಸೂಳೆ. ನಲ್ಲಿರುವ ಸುಖ ಸಿಗದ ಸುಖ ಅವಳಲ್ಲುಂಟು. ಬಾ ಸುಂದರಿ, ನನ್ನ ದೇಹ ಕಾಮ ಏರುವ ಮುನ್ನ ನನ್ನ ಕಾಮದಾವನ್ನು ತಣಿಸು ಬಾ ಸುಂದರಿ, ತಣಿಸು ಬಾ. ದೂರ ನಿಂತು ಮಾತನಾಡು. ನೋಡು, ಒಂದು ಹೆಣ್ಣಿಗೆ ಮರ್ಯಾದೆ ಕೊಡದ ಗಂಡು ಮರ್ಯಾದೆ. ಅಂದ ಚಂದದ ಸೀರೆಯುಟ್ಟ ನವ ಯುವನ ನಾರಿಯರಿಗೆ ಮರ್ಯಾದೆ ಕೊಟ್ಟರೆ ನಮ್ಮಂತ ಕಾಮಾದ ಸುರರಿಗೆ ಸುಖ ಸಿಗುವುದು ಯಾವಾಗ ಬಾಲೆ? ಬಾ, ನನ್ನ ಕಾಮ ಹೂಡುವ ಮುನ್ನ ನನ್ನ ಕಾಮದ ಆಲಿಂಗವನ್ನು ಅನುಭವಿಸು ಬಾ. ನಿನಗೆ ಸ್ವರ್ಗ ಸೊಗವನ್ನು ತೋರಿಸುವೆ ಸುಂದರಿ, ಬಾ. ಬಿಡು ನನ್ನ ಕೈ. ಒಂದೇ ಹೆಣ್ಣು ಸಿಕ್ಕಿದ್ದಾಳೆ ಎಂದು ನನ್ನ ಮೇಲೆ ಬಲಾತ್ಕಾರಕ್ಕೆ ಪ್ರಯತ್ನ ಮಾಡುತ್ತೇನ? ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಆಚೆಗೆ ಕಾಯದ ಗಂಡಿನ ಕೈಗೆ ಕಾಯದ ಹೆಣ್ಣು ಸಿಕ್ಕರೆ ನಾಚಿಕೆ ಪಟ್ಟರೆ ನಮ್ಮಂತ ಕಾಮದ ಸುರರಿಗೆ ಸುಖ ಸಿಗುವುದು ಯಾವಾಗ ಬಾ. ನಾರಿಯ ನಯನದಲ್ಲಿರಬೇಕೆ ಹೊರತು ಸೆರೆಗೆ ಜಗತ್ತಿನ ಯೌವನವೆಂಬ ಶಾಖ ಏನೆಂದು ತೋರಿಸುತ್ತೇನೆ. ಬಾ ಸುಂದರಿ, ಬಾ. ನೋಡು, ಒಂದು ಹೆಣ್ಣಿಗೆ ರೂಪ ಅನ್ನೋದು ಆ ದೇವರು ಕೊಟ್ಟ ವರದಾನ. ಅದು ನಿನ್ನಂತನಿಗೆ ಹೇಗೆ ತಾನೇ ಅರ್ಥ ಆಗಬೇಕು ಮೂರ್ಖ.
ನೋಡು ಸುಮ, ಜೀವನದಲ್ಲಿ ನನಗೆ ಒಂದು ಆ ಆಸೆ ನಿನ್ನಿಂದ ಹೇಳಿರ್ತಿದೆ. ನನ್ನ ಮಾತು ಹೇಳಿರ್ತಿದೆಯಾ? ಅಂತ ಆಸೆ ಏನು ಚೈತ್ರ? ಖಂಡಿತವಾಗಿ ಈಡೇರಿಸುವೆ. ನೋಡು ಸುಮ, ನನ್ನ ಅಣ್ಣ ನಿನ್ನನ್ನು ತುಂಬಾ ಇಷ್ಟಪಡ್ತಿದ್ದಾನೆ. ಹಾಗಾಗಿ ನೀನು ನನ್ನ ಅಣ್ಣನಿಗೆ ಮದುವೆಯಾಗಿ ಈ ಮನೆಗೆ ಪ್ರೀತಿ ಅತಿಥಿಯಾಗಿ ಬರುವೆಯಾ? ಈ ರೀತಿ ಕೇಳುತ್ತಿದ್ದಾಳಲ್ಲ, ಅದೇನೇ ಆಗಲಿ ಚೈತ್ರಳ ಸಂತೋಷವೇ ನನ್ನ ಸಂತೋಷ. ಕಣೆ ಚೈತ್ರ, ನಾನು ನಿನ್ನ ಅಣ್ಣನನ್ನು ಪ್ರೀತಿಸಿ ನಿನಗೆ ಅತ್ತಿಗೆಯಾಗಿ ಬರುತ್ತೇನೆ. ಈಗ ಸಂತೋಷನಾ? ಸುಮ, ನನಗೆ ಎಷ್ಟೊಂದು ಸಂತೋಷ ಆಗ್ತಿದೆ ಗೊತ್ತಾ? ಅಯ್ಯೋ, ಈ ಅಣ್ಣನಿಗೆ ಈ ವಿಷಯ ಹೇಳಿದರೆ ತುಂಬಾ ಸಂತೋಷ ಪಡ್ತಾನೆ. ಅಣ್ಣ ಇನ್ನೇನು ಬರುತ್ತೀನಿ ಅಂತ ಹೇಳಿದ. ತಂಗಿ ಚೈತ್ರ, ನಿನ್ನ ಗೆಳತಿ ಸುಮಾ ಬಂದು ಎಷ್ಟು ಹೊತ್ತಾಯ್ತಮ್ಮ? ತಿನ್ನಲಿಕ್ಕೆ ಏನಾದರೂ ರೆಡಿ ಮಾಡಿದ್ದೀಯಾ? ಅಣ್ಣ, ಅಡಿಗೆ ಮಾಡ್ತೀನಿ ತಾಳು. ಇನ್ನೊಂದು ಸಂತೋಷದ ವಿಷಯ ಹೇಳಬೇಕು. ಅಣ್ಣ, ನೀನು ನನ್ನ ಗೆಳತಿ ಸುಮಳನ್ನು ಇಷ್ಟಪಡ್ತಿದ್ದೇನ? ಸುಮ ಕೂಡ ನಿನ್ನನ್ನು ಇಷ್ಟಪಡ್ತಿದ್ದಾಳಂತೆ ಅಣ್ಣ. ಚೈತ್ರ, ನೀನು ಹೇಳೋ ಮಾತು ಸತ್ಯವೇನಮ್ಮ? ಸುಮಾ, ನಿನಗೆ ನಾನು ಇಷ್ಟವಾ? ಹೌದು ನವಿ, ನೀವೆಂದರೆ ನನಗೆ ತುಂಬಾ ಇಷ್ಟ. ಪಂಚ ಪ್ರಾಣ, ಐ ಲವ್ ಯು. ಅಣ್ಣ, ನೀವಿಬ್ಬರು ಮಾತನಾಡ್ತೀರಿ. ನಾನು ದೇವಸ್ಥಾನಕ್ಕೆ ಹೋಗಿ ಆದಷ್ಟು ಬೇಗ ಬಂದು ಮನೆಯಲ್ಲಿ ನಿಮಗೋಸ್ಕರ ಸಿಹಿ ಅಡಿಗೆ ಮಾಡ್ತೀನಿ, ಆಯ್ತೆ? ಸುಮಾ, ಐ ಲವ್ ಯು ಸುಮಾ, ಐ ಲವ್ ಯು. ಅಷ್ಟೇ ನವಿ, ನೀವು ನಡೆಯುವ ದಾರಿಯಲ್ಲಿ ಅನುಕ್ಷಣವೂ ನಿನ್ನ ಜೊತೆಯಲ್ಲೇ ನಡೆಯುವೆ. ಸುಮಾ, ನನ್ನ ಜೀವನವೆಂಬ ಬರಡಾದ ಬಾಯಿನಲ್ಲಿ ಬೀಸುವ ಕಂಗಾಳಿಯಾಗಿ ಬಂದಿರುವ ಈ ನಿನ್ನ ಪ್ರೀತಿಯನ್ನು ನನ್ನ ಕೊನೆ ಉಸಿರುವರೆಗೂ ಜೋಪಾನ ಮಾಡಿ ಕಾಪಾಡುವೆ ಸುಮಾ, ಕಾಪಾಡುವೆ. ಪ್ರಿಯ, ನಿನ್ನ ಜೀವನವೆಂಬ ಅಲಗ ಶಬರಿಯಂತೆ ನಾನು ಕಾಯುವೆ. ಅನುರಾಗದ ಸಮಯದಲ್ಲಿ ಪಕ್ಷಿಗಳು ತನ್ನ ಸ್ವರಮಾನದಿಂದ ಕೂಗಿ ಕೂಗಿ ಹೇಳುತ್ತವೆ, ಈ ಜೋಡಿ ಸುಂದರ ಎಂದು. ತೇಲಾಡುವ ನದಿಯ ತೀರದ ಹಂತದಲ್ಲಿ ಆಡುವ ಮೀನುಗಳು ಹೇಳುತ್ತಿವೆ, ನಮ್ಮ ಪ್ರೀತಿಗೆ ಸ್ವಾಗತ ಸುಸ್ವಾಗತ ಎಂದು. ಮುಂಜಾನೆ ಮೂಡುವ ರವಿಕಿರಣ ಕಾಂತಿಯಲ್ಲಿ ಸಂತಸದಿಂದ ನಾಟ್ಯವಾಡುವ ನವಿಲುಗಳು ಮುಸ್ಸಂಜೆಯ ಮರದಡಿಯಲ್ಲಿ ತಾಳದಿಂದ ಕುಳಿತ ಹಸಿರು ಬಣ್ಣದ ಮತ್ತು ಗಿಳಿಮರಿಗಳು ಹೇಳುತ್ತಿವೆ, ಈ ನವಪ್ರೇಮಿಗಳು ಯಾರಿರಬಹುದು? ನಿನ್ನದೇ ಪ್ರೇಮದ ಕಾರಂಜಿಯನ್ನು ಹಿಡಿದಾಡುವ ನನ್ನ ಹೃದಯ ಹೇಳುತ್ತದೆ, ನಿನ್ನ ಪ್ರೀತಿಯನ್ನು ನಿನ್ನ ಗೆಳತಿಗಾಗಿಯೇ ಹುಡುಕಿಡು ಎಂದು. ಆಯಿತು ನವೀನ್, ನೀವೆಂದರೆ ನನಗೂ ತುಂಬಾ ಇಷ್ಟ. ಪಂಚ ಪ್ರಾಣ. ಭಾವಲೋಕದ ಬಣ್ಣದ ಬೀದಿಯಲ್ಲಿ ನಿನ್ನ ಚಿತ್ರ ಬಿಡಿಸುವ ಸಮಯ. ಪ್ರೇಮಲೋಕದ ಬಾಗಿಲು ತೆರೆದು ನಿನಗಾಗಿ ನಿನ್ನ ಪ್ರೀತಿಗಾಗಿ ಕಾದು ಕುಳಿತಿದೆ ಈ ಗೆಳೆಯನ ಹೃದಯ. ಬಡವನ ಬಾಳಿಗೆ ಶೃಂಗಾರದ ಕಾವ್ಯ ನೀನು. ಇನ್ನು ಮುಂದೆ ನನ್ನ ಜೀವನ ಬಂಗಾರದಂತಾಯಿತೆ. ನಾನು ನಿಮ್ಮನ್ನು ಪ್ರೀತಿಸುವುದು ನಿಮ್ಮಲ್ಲಿನ ಹಣಕ್ಕಾಗಿ ಅಲ್ಲ, ನಿಮ್ಮಲ್ಲಿನ ಗುಣಕ್ಕಾಗಿ. ಸುಮಾ, ನಾ ನೋಡುವ ನೋಟದಲ್ಲಿ ನಿನ್ನದೇ ರೂಪವಿದೆ, ನಾ ನಾಡುವ ಹಾಡಿನಲ್ಲಿ ನಿನ್ನದೇ ಕಂಠವಿದೆ, ನಾ ಸವಿಯುವ ಜೇನಿನಲ್ಲಿ ನಿನ್ನದೇ ಸಿಹಿಯಿದೆ, ನಾ ಬರೆಯುವ ಕವನದಲ್ಲಿ ನಿನ್ನದೇ ಕವನವಿದೆ, ನಾ ಜಪಿಸುವ ಕನಸಿನಲ್ಲಿ ನಿನ್ನದೇ ಚಿತ್ರವಿದೆ. ನಮ್ಮ ತೋಟದಲ್ಲಿ ಅರಳಿರುವ ಪ್ರತಿಯೊಂದು ಹೂವಿನಲ್ಲೂ ನಿನ್ನದೇ ಹಂದವಿದೆ ಗೆಳತಿ, ಹಂದವಿದೆ. ಈ ವರ್ಣನೆಗೆ ನೀವು ಕವಿಯಾದರೂ ಆಗಬಹುದು ಎಂದು. ಸುಮಾ, ಕವಿಯಾಗುವುದು ಅಷ್ಟೊಂದು ಸುಲಭದ ಮಾತಲ್ಲ ಸುಮಾ. ನಮ್ಮಿಬ್ಬರನ್ನು ಸೇರಿಸಿ ಒಂದುಗೂಡಿಸಿದ ಆ ಪ್ರೇಮ ದೇವತೆಯನ್ನು ಸ್ಮರಿಸುತ್ತಾ ನಾವೀಗ ಸಂತೋಷದಿಂದ ಒಂದು ಸುಮಧುರ ಗೀತೆ ಆಡೋಣ ಬಾ, ನನ್ನೆದಗೂಡಿನ ಮಹಾರಾಣಿ.
ಅಡಿಗೆ ರೆಡಿ ಆಗಿದೆ, ಬನ್ನಿ ಅಣ್ಣ ಊಟ ಮಾಡಿರಂತೆ. ಇದೇನು ನವೀನ್, ಎಲ್ಲರ ಜೊತೆಗೂಡಿ ಬಹಳ ಮಾತುಕತೆ ನಡೆಸಿದಂತೆ ಕಾಣಿಸುತ್ತಿದೆಯಲ್ಲ? ಹಲೋ ಪ್ರಸಾದ್, ಬಡವರ ಮನೆಗೆ ಭಾಗ್ಯದ ಬೆಳಕು ಬಂದಂತಾಯ್ತಲ್ಲ. ಅಂದ ಹಾಗೆ ಚೈತ್ರ, ಇವನ ಹೆಸರು ಪ್ರಸಾದ್, ನನ್ನ ಬಾಲ್ಯದ ಸ್ನೇಹಿತ. ವಿದ್ಯಾಭ್ಯಾಸಕ್ಕಾಗಿ ಎಂದು ಲಂಡನ್ಗೆ ಹೋಗಿದ್ದ, ಈಗ ತಾನೇ ಬಂದಿದ್ದಾನೆ. ತುಂಬಾ ಶ್ರೀಮಂತಿಕೆಯಲ್ಲಿ ಬೆಳೆದರು ಸರಳ ಜೀವಿ ನಮ್ಮ ಪ್ರಸಾದ್. ಹಾ ಅಣ್ಣ ನೋಡಿ, ಒಳಗಡೆ ಇರುತ್ತೇನೆ, ಅಡಿಗೆ ಮಾಡಿದ್ದೀನಿ. ಅಂದ ಹಾಗೆ ಇವರನ್ನು ಕೂಡ, ನಿಮ್ಮ ಸ್ನೇಹಿತ ಪ್ರಸಾದನ್ನು ಕೂಡ ಊಟಕ್ಕೆ ಕರೆದುಕೊಂಡು ಬನ್ನಿ, ಆಯ್ತೇ? ಆಯ್ತಮ್ಮ. ನವೀನ್, ಬಾಕಿಗೊಮ್ಮೆ ನನ್ನನ್ನೇ ಶ್ರೀಮಂತನೆಂದು ಅಟ್ಟಕ್ಕೇರಿಸುತ್ತಿರುವೆ. ಬಡವ ಶ್ರೀಮಂತನೆಂಬ ಭೇದ ಭಾವನೆ ಗುಣ ನನ್ನಲ್ಲಿಲ್ಲ. ನಾನು ಹಣದಲ್ಲಿ ಸಿರಿವಂತನಾದರೆ ನೀನು ಗುಣದಲ್ಲಿ ಸಿರಿವಂತನಲ್ಲೇ. ಈ ಗೆಳೆಯನ ಮೇಲೆ ಸದಾ ಕಾಲ ಈ ಪ್ರೇಮ ಪ್ರೀತಿ ಇದ್ದರೆ ಅಷ್ಟೇ ಸಾಕಲ್ಲವೇ? ಅಂದ ಹಾಗೆ ನಿನ್ನ ತಂಗಿಯ ಮದುವೆಯ ಆಲೋಚನೆ ಮಾಡಿಲ್ಲವೇನು? ಅದನ್ನೇ ಯೋಚಿಸುತ್ತಿದ್ದೆ ಪ್ರಸಾದ್. ನಾವು ಬಡವರು, ನಮ್ಮ ಸಂಬಂಧವನ್ನು ಬೆಳೆಸಲು ಯಾರೂ ಮುಂದೆ ಬರುತ್ತಿಲ್ಲ. ಎಲ್ಲದಕ್ಕೂ ಕಾಲ ಕುಡಿ ಬರಬೇಕಲ್ಲವೇ? ನವೀನ್, ಕಾಲ ಕೂಡಿ ಬರುವವರೆಗೂ ನಿನ್ನ ತಂಗಿಯನ್ನು ನಿನ್ನ ಮನೆಯಲ್ಲೇ ಇಟ್ಟುಕೊಳ್ಳುವೆ? ಖಂಡಿತ ಇಲ್ಲ ಪ್ರಸಾದ್. ವಯಸ್ಸಿಗೆ ಬಂದವಳನ್ನು ಎಲ್ಲೆವರೆಗೆ ಮನೆಯಲ್ಲಿ ಇಟ್ಟುಕೊಳ್ಳುವುದು? ಇಂದಲ್ಲ ನಾಳೆ ಒಂದು ಯೋಗ್ಯನ ವರನೊಂದಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಕೊಡುವೆ ಪ್ರಸಾದ್, ಕಳಿಸಿಕೊಡುವೆ. ನನ್ನ ಮನದಾಳದ ಮಾತನ್ನು ಈಗಲೇ ನವೀನ್ ಹತ್ರ ಹೇಳಿಕೊಂಡು ಬಿಡಬೇಕು. ನಿನ್ನ ತಂಗಿಯನ್ನು ನನಗೆ ಕೊಟ್ಟು ಮದುವೆ ಮಾಡಿಕೊಡೆಂದು ಕೇಳುವುದು ಇದೇ ಸರಿಯಾದ ಸಮಯ. ನವೀನ್, ನಿನ್ನ ಹತ್ರ ಒಂದು ಮಾತು ಕೇಳಲೇ? ಪ್ರಸಾದ್, ನನಗೆ ತೋಟದಲ್ಲಿ ಕೆಲಸವಿದೆ, ನೀನು ಮನೆಗೆ ಹೋಗಿ ಊಟ ಮಾಡುತ್ತಿರು, ನಾನು ಬೇಗ ಬರುತ್ತೇನೆ ಪ್ರಸಾದ್. ಎಂತ ಕೆಲಸವಾಯ್ತು, ಇರಲಿ ಬಿಡು, ಮುಂದೊಂದು ದಿನ ಕೇಳಿದರಾಯ್ತು. ಇದಕ್ಕೂ ಮುನ್ನ ಚೈತ್ರವನ್ನು ಒಂದು ಮಾತು ಕೇಳಿದರೆ ಒಳ್ಳೆಯದು. ಚೈತ್ರ, ನೀನು ನನಗಾಗಿ ಅರಳಿದ ಮಲ್ಲಿಗೆ, ನನಗಾಗಿ ಹುಟ್ಟಿ ಬಂದ ಪ್ರೇಮ ದೇವತೆ. ನಿನ್ನ ಆಲೋಚನೆಯಂತ ಮನಸ್ಸಿಗೆ ಮನಸ್ಸೋತಿರುವ ನಾನು ನಿನಗಾಗಿ ಸಾಯುವವರೆಗೂ ಕಾಯುವೆ. ಏಕೆಂದರೆ ಪ್ರೀತಿಸಿದ ಪ್ರೇಯಸಿಗಾಗಿ
ಸಾಕ್ತೇನ್ರಿ ಈ ಹುಡುಗಿ ನೋಡ್ಬಿಟ್ಟೆ ಮೈಯಲ್ಲೆಲ್ಲ ಬಳ್ಳ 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 ಅನ್ನೋಕೆ ನೋಡ್ರಿ ಚಡೆ ಹಾಕೊಂಡು ಚಡೆ ತುಂಬ ಹೊಲ್ಗೆ ಮಾಡ್ಕ ಮುಂದೆ ಬಿಟ್ರೆ ಒಂದು ನೋಡಿ ಹಾಕದ್ ನೋಡ್ರಿ ತುಟಿಗೆ ಲಿಫ್ಟಿಗೆ ಕಚ್ಕೊಂಡು ಗಂಡಿಗೆ ಕಾಡಿಗೆ ಹಾಕೊಂಡು ಅವನ ಪ್ರಾಯದ ಹುಡುಗರಿಗೆ ಹೆಂಗ್ ಅನ್ಸ್ಬೇಕ್ರಿ ನನಗಿನ ವಯಸ್ಸಾದವ್ರಿಗೆ ಹೆಂಗ್ ಅದೇ ನಮ್ಮ ಸುಂಗಪ್ಪ ನೋಡ್ಕೊಂಡು ನೋಡ್ರಿ ಆ ಎಳೆ ಓಣಿಗೆ ಮ್ಯಾಕೆ ಬಿಡ್ಕೊಂಡು ಇರ್ತಾನೆ ಯಾವ್ದಾರೆ ಹುಡುಗಿ ಹೋಗಂಗಿಲ್ಲ ಕಣ್ರಿ ವಿಷ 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 ಅಂತ ಕಣ್ರಿ ಅದನ್ನ ನೋಡಿ ಹುಡುಗಿಯರ ಚೋರಿ ಹಿಂಗ್ ನೋಡಿ ಅವನಿಗೆ ಒಂಥರ ನೋಡ್ರಿ ಅದನ್ನ ನೋಡಿ ನಮ್ಮ ಸುಂಗಪ್ಪ ಸಿದ್ದಣ್ಣ ಎಲ್ಲ ಬಾಯ ಹೊರಲಿಲ್ಲ ಪೊಲೀಸಿಗ ಮುಲು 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 ಅನ್ನೋದಕ್ಕೆ ಲೋಕ ನನ್ ನೋಡ್ಬಾರ್ಕ ನೋಡ್ಕೊಂಡಿ ಕಂಡಿಡಲೆ ಅಂದ್ರೆ ಅವ್ನು ನೋಡ್ಕೊಂಡ ಸುಮ್ಮನಿರಲಿ ನೀನಲ್ಲ ಸುಮ್ಮನಿರಲಿ ನೀನಲ್ಲ ಈ ಬೀದಿಗಿಂತ ಹುಡುಗಿಯರು ನೋಡ್ದೆ ನೋಡೋಣ ಕಣ್ಣ ಮುಚ್ಚಿಂದ ಎಂತೆಂತ ಹುಡುಗಿರ್ ಬಂದ ನೋಡ್ಕೊಂಡ್ರಲ್ಲ ಆ ಹುಡುಗಿ ಯಾವಳಾರೆ ಒಬ್ಳ ಸಿಕ್ಲು ಅಂದ್ರೆ ಅವಳ ಕಾರ್ಕಂಬಂದು ರಂಗಪ್ಪ ಗುಡೆ ತಾಳಿ ಕಟ್ಗೆ ಸಂಸಾರ ಮಾಡದೆ ಬೇರೆ